ಭೀಮಸೇನ 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮಗೆ ವಿಜಯವಾದಂತೆ ಎಂದು ಭಾವಿಸಿದ್ದೆ. ಆದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ಅಗ್ರಜ, ಯುವದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುದ್ದಾರಿಯಾಗಿ ನಿಂತಿರುವನು. ಅವನನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಇವನು ಭೇದಿಸುವ ಯಾರಿಗೂ ಸಾಧ್ಯವಿಲ್ಲ. ನಿನ್ನೆ ದಿನ ಪ್ರಯತ್ನಿಸಿ ನಿರಾಸನಾಗಿ ಹಿಂತಿರುಗಿದನು. ಕೃಷ್ಣಾರ್ಜುನರು ಇಲ್ಲಿದ್ದರೆ ಬಹಳ ಚೆನ್ನಾಗಿರುತ್ತಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ಹರಿತಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಮಸಪ್ತಕರೊಡನೆ ಯುದ್ಧ ಮಾಡುತ್ತಿರುವರು. ಅವರು ಬೇಗ ಹಿಂತಿರುಗುವ ಸಂಭವವಿಲ್ಲ. ಭೀಮಸೇನ, ಈಗ ಇದರ ಉಪಾಯವೇನು ತಮ್ಮ? ಇದಕ್ಕೆ ಜಾಗೃತಿಯಾಗಿದ್ದ ಉಪಾಯವನ್ನು ಕಂಡುಹಿಡಿಯಬೇಕು. ಇಲ್ಲದಿದ್ದರೆ ನಮಗೆ ಪರಾಜಯ ತಂದದ. ಮಾತು ದೊಡ್ಡಪ್ಪ, ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ, ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೆ ಒದಗಿ ಬಂದಿರುವ ಆಪತ್ತಾದರೂ ಏನು? ಕುಮಾರ ಭೀಮಸೇನ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ಕೌರವ ಯೋಧರಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು ಕುಮಾರ. ಅದಕ್ಕೋಸ್ಕರ ಇಷ್ಟೊಂದು ಚಿಂತೆ. ಬಿಡ ಚಿಂತೆಯನ್ನು ತಡವ ಮಾಡದೆಡೆಗೆ ಕೊಡುನಿ ಅಭಯ. ಬಿಡ ಚಿಂತೆಯನ್ನು ತಡವ ಮಾಡದೆಡೆಗೆ ಕೊಡುನಿ ಅಭಯ. ಇಷ್ಟೋಣ ವ್ಯೂಹ ಭೇದಿಸಿ ಕಲಿತು ವೈರಿಗಳ ಶಿರಗಳನ್ನ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನ ಕಣದೊಳಗೆ ಕೆಣಕಿದರೆ ಕರುಳುಗಳ ಬಿಡ ಚಿಂತೆಯನ್ನು ತಡವ ಮಾಡದೆಡೆಗೆ ಅಭಯ. ಮಾತನ ದಯವಂದಿರಲಿ ದೇಶನೇ ತಾನೇ ಬರಲಿ. ಮತ್ತೆ ಮಾತನ ದಯವಂದಿರಲಿ ದೇಶನೇ ತಾನೇ ಬರಲಿ. ರಣದೋಳ್ ಬಿದ್ದವ ಕೈವೆ ಕುಂದನೆ ರಣದೋಳ್ ಯುದ್ಧವ ಕುಂದನೆ ರಣದೋಳ್ ಯುದ್ಧವ ಕೈವೆ. ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡುನಿ. ದೊಡ್ಡಪ್ಪ, ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದೆ. ಬಾಪು ಅಭಿಮನ್ಯು, ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ ಅಭಿಮನ್ಯು, ನೀನು ಈ ಕೆಲಸದಲ್ಲಿ ನಿನ್ನಿಂದಾಗದು. ಹಾಗೂ ನಾವೆಲ್ಲರೂ ಜೀವಿಸಿದ್ದು ನಿನ್ನನ್ನು ಈ ದುಸ್ಸಾಹದ ಕೆಲಸಕ್ಕೆ ಕಳಿಸುವುದು ಲೋಕಾಭಿಮತವೆನಿಸದು ಕುಮಾರ. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವಿರಾ? ನಿಮ್ಮ ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಕ್ಷಾತ್ರ ತೇಜದ ಚಿರಪ್ರಕಾಶಮಾನದಿಂದ ಪ್ರಾಜಲ್ಯಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರಭಾಫಲಕದಿಂದ ಪ್ರತಿಬಿಂಬಿತವಾಗಿ ಉಜ್ವಲಿಸುತ್ತಿದೆ. ಅದು ತನ್ನ ಮಹತ್ ಕಾರ್ಯವನ್ನು ಬೆಳಗಲು ಅನುಮತಿಯನ್ನು ಕೊಡು. ನನ್ನನ್ನು ಮಗನನ್ನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂರಲಿ. ವೀರಪ್ರಸುವಾದ ಸುಭದ್ರೆಯು ಆನಂದಾಶ್ರಯಗಳನ್ನು ಸುರಿಸಲಿ. ಯೋಗ್ಯ ಅವಸರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದೇ ಕ್ಷಾತ್ರದ ನಿಯಮ. ಮರಣಕ್ಕೆ ಹಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದಿರುವ ಖಡ್ಗದಿಂದ ಅಡುಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ. ನಾನು ನನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ಆ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತಿರುವೆ. ಈಗ ಅದರ ಉಪಯೋಗಕ್ಕೆ ಅವಕಾಶವೂ ದೊರೆತಿದೆ. ಅದನ್ನು ವ್ಯರ್ಥ ಮಾಡಬೇಡಿ. ನನಗೆ ಅನುಮತಿಯನ್ನು ಕೊಡಿ.
ಆಗ ತಿಳಿಯುವಿರಿ, ಪಾರ್ಥನ ಮಗನು ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂದು. ಅಭಿಮನ್ಯನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನಿಗೆ ಅನುಮತಿಯನ್ನು ಕೊಡು. ನಾನು ಸೈನ್ಯವನ್ನು ತೆಗೆದುಕೊಂಡು ಅಭಿಮನ್ಯುಗೆ ಸಹಾಯಕವಾಗಿ ನಿಲ್ಲುವೆನು. ಅಭಿಮನ್ಯು ಇವನು ಬೇಧಿಸಕೊಡಲೇ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಅದನ್ನು ಚಿನ್ನ ಭಿನ್ನವಾಗಿ ಮಾಡಿಬಿಡುವೆವು. ಅನಿರೀಕ್ಷಿತವಾಗಿ ಒಳಗಿರೋ ಫಲವನ್ನು ನೀನು ನಿರಾಕರಿಸಬೇಡ. ಭೀಮಸೇನ, ನಿನ್ನಿಷ್ಟದಂತೆ ಆಗಲಿ. ಈಗ ಈ ಪ್ರಿಯ ಬಾಲಕನ ಪ್ರಾಣ ಪದಕವನ್ನು ನಿನ್ನ ಕೈಯಲ್ಲಿಡುವೆನು. ಯುದ್ಧರಂಗದಲ್ಲಿ ನೀನು ಇವನನ್ನು ಒಂದು ಕ್ಷಣವೂ ಬಿಟ್ಟಿರಲಾಗದು. ಹೋಗಿ ಬಾ ವೀರವರ ಕುಮಾರ, ಹೋಗು, ವಿಜಯಶಾಲಿಯಾಗಿ ಹಿಂದಿರುಗು. ದ್ರೋಣ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ಹೋಗಿ ಬಾ ಕುಮಾರ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರಲು ಭಯವಿಲ್ಲಿಯುವುದು. ನಡೆ ದೊಡ್ಡಪ್ಪ. ಹೋಗಿ ದೊಡ್ಡಪ್ಪ. ವೀರ ಧನಂಜಯ ನನ್ನ ತಂದೆಯು ಭಯವೇನೆಂಬುದನ ಹರಿಯೇ. ವೀರ ಧನಂಜಯ ಎನ್ನ ತಂದೆಯು ಭಯವೇನೆಂಬುದನ ಹರಿಯೇ. ದ್ರೋಣನ ಚಕ್ರ ವ್ಯೂಹವ ಭೇದಿಸಿ, ದ್ರೋಣನ ಚಕ್ರ ವ್ಯೂಹವ ಭೇದಿಸಿ ರಣವಿರಾಗ್ರದಲ್ಲಿ ನಾ ನಡೆವೆ, ರಣವಿರಾಗ್ರದಲ್ಲಿ ನಾ ನಡೆವೆ. ಮೆಚ್ಚಿಸಿ ಪಾಶುಪತಾಸ್ತ್ರ ಹೊಡೆದ ವೀರವರ ಅನುಜನು ನೀನು. ಮೆಚ್ಚಿಸಿ ಪಾಶುಪತಾಸ್ತ್ರ ಹೊಡೆದ ವೀರವರ ಅನುಜನು ನೀನು. ನಿನ್ನ ಚೌರ್ಯದಲ್ಲಿ ಮೊಳಗಲಿ ರಣಭೂಮಿ, ನಿನ್ನ ಚೌರ್ಯದಲ್ಲಿ ಮೊಳಗಲಿ ರಣಭೂಮಿ. ಓ ಮಳೆಗರಿಯಲ್ಲಿ ಸುರಗಣವೋ, ಓ ಮಳೆಗರಿಯಲ್ಲಿ ಸುರಗಣವೋ. ವೀರ ಧನಂಜಯ ಎನ್ನ ತಂದೆಯು ಭಯವೇನೆಂಬುದನ ಹರಿಯೇ. ರೊಕ್ಕನ ಮೆಚ್ಚಿಸಿ ಪಾಶುಪತಾಸ್ತ್ರ ಹೊಡೆದ ವಾರವರ ಅನುಜನು ನೀನು. ನಿನ್ನ ಭಯವೇನೆಂಬುದನ ಹರಿಯೇ. ಗೌರವದಲ್ಲಿ ಮೊಳಗಲಿ ರಣಭೂಮಿ. ಭಯವೇನೆಂಬುದನ ಹರಿಯೇ, ಭಯವೇನೆಂಬುದನ ಹರಿಯೇ, ಭಯವೇನೆ
ಸಲ್ಲಾಪದಲ್ಲಿ ಅರಳಿಹ ಚಲುವಿನ ಲತೆಯೇ ಕಾದಿಯೇ ಬಾ ಮಧುವೈರಲು ಭ್ರಮರ ಚೆಲುವೆ ಪರಾಗದ ಮದುವೆ ಬಾ ಚೆಲುವೆ ಪರಾಗದ ಮದುವೆ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತವಾ ಚೆಲುವೆ ಪರಾಗದ ಮದುವೆ ಕುಡಿನೋಟದಲ್ಲಿ ನಲ್ಲನ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಯೇನೆ ಕುಡಿನೋಟದಲ್ಲಿ ನಲ್ಲನ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಯೇನೆ ವಿರಹದ ಗೀತೆಯ ನೀಗಿಸು ಬಾಲಲನೆ ವಿರಹದ ಗೀತೆಯ ನೀಗಿಸು ಬಾಲಲನೆ ಇನಿಯನ ಮನದಲ್ಲಿ ಅನುದಿನ ಬೆಳಗುತ್ತ ಇನಿಯನ ಮನದಲ್ಲಿ ಅನುದಿನ ಬೆಳಗುತ್ತ ಚೆಲುವೆ ಪರಾಗದ ಮದುವೆ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಚೆಲುವೆ ಪರಾಗದ ಮದುವೆ ಅಂಬಲಿಸಿದೆನು. ಅದು ಈ ದಿವಸ ಲಭಿಸಿತು ಸ್ವಾಮಿ. ಉತ್ತರೆ, ನಿನ್ನ ದೇವನ ದರ್ಶನವನ್ನೇನೋ ಪಡೆದೆ, ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನೂ ಸಿದ್ಧಪಡಿಸಿರುವೆ? ದೇವ, ನಾನು ನನ್ನ ಸರ್ವಸ್ವವನ್ನು ನಿಮಗಾಗಿ ಕೊಟ್ಟಿರುವ
ಇರಬೇಕಾದ್ರೆ ನನ್ನದಾಗಿ ಇನ್ನೇನು ತಾನೇ ಉಳಿದಿರುವುದು? ನಾನು ಕೇಳಿದ್ದು ಅದನ್ನಲ್ಲ, ನಿನ್ನ ಪ್ರೇಮದ ಜೀವ ಉತ್ತರ. ಸ್ವಾಮಿ, ಅದು ಮೊದಲಿಂದಲೂ ಸಹ ನಿಮ್ಮದೇ ಇಲ್ಲವೇ ಸ್ವಾಮಿ? ಪುನಃ ಕೊಡುವ ಅಗತ್ಯವಿಲ್ಲ ಸ್ವಾಮಿ. ಎಂತ ಸೌಂದರ್ಯ, ನಡೆಯಂತ ಗಾಂಭೀರ್ಯ, ನುಡಿಯಂತ ಚಾತುರ್ಯ, ಎಂತ ಸೌಂದರ್ಯ. ಬೆಳಗಿದೆ ಬಾಳಿನ ಸತಿಯಾಗಿ, ಎಂತ ಸೌಂದರ್ಯ, ನಡೆಯಂತ ಗಾಂಭೀರ್ಯ, ನುಡಿಯಂತ ಚಾತುರ್ಯ, ಎಂತ ಸೌಂದರ್ಯ. ಪ್ರೇಯಸಿ, ನಾನದನ್ನು ಬಲ್ಲೆ. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮದ ಪೂಜೆಯನ್ನ ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ. ಅತ್ತ ನೋಡು, ವಸಂತದ ಬಳ್ಳಿಯು ಪ್ರತಿದಿನವೂ ಪ್ರಕೃತಿಯನ್ನ ಮೆಲಿಸುವುದು. ಇತ್ತ ನೋಡು, ಪಕ್ಷಿಗಳು ಹೊಸ ಗಾನದಿಂದ ಪ್ರಕೃತಿಯನ್ನು ನಲಿಸುವುದು. ಅಲ್ಲದೆ ಸರ್ವ ಸಾಕ್ಷಿಯಾದ ಸೂರ್ಯದೇವನು ತನ್ನ ಕಾಂತಿಯಿಂದ ಜಗತ್ತನ್ನು ಬೆಳಗುವನು. ಪ್ರೇಮದ ವಿಚಾರವು ಹಾಗೆ. ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ವಿರಹ. ಈ ವಿರಹ ಮತ್ತು ಸಮ್ಮಿಲನ ಉಭಯ ಭಾವ ಆಕರ್ಷಣ ವಿಕರ್ಷಣಗಳೇ ಪ್ರೇಮದ ಜೀವ. ನೆನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಇಂದು ಪುನಃ ಸಮ್ಮಿಳಿತರಾದೆವು. ಪ್ರೇಮದ ವಿಚಾರವೂ ಹಾಗೆಯೇ ಉತ್ತರ. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮದ ಪೂಜೆಯನ್ನ ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ. ಸ್ವಾಮಿ, ದೇವರೇ ಬಂದು ಪೂಜೆಯನ್ನು ಬಯಸಬೇಕಾದ್ರೆ ಭಕ್ತರು ನಿರಾಕರಿಸಬೇಡಿ. ಪ್ರೇಮದ ವಿಚಾರದಲ್ಲಿ ನೀವು ಪಂಡಿತರಲ್ಲವೇ ಸ್ವಾಮಿ? ನಾನು ನಿಮ್ಮ ಇಚ್ಛೆಯಂತೆ ನಡೆದುಕೊಳ್ಳುನು. ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳುವರಾಗಿ ಸ್ವಾಮಿ. ಸ್ವಾಗತ ಸುಸ್ವಾಗತ. ಸ್ವಾಮಿ
ಭಕ್ತರಲ್ಲಿ ಪ್ರಸನ್ನನಾಗು ಸ್ವಾಮಿ. ದೇವರು ಪ್ರಸನ್ನನಾಗಿ ನಿನಗೆ ನನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟರು. ಆದರೆ ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ಕಾರ್ಯವನ್ನು ಕೈಗೊಳ್ಳಬೇಕಾಗಿದೆ. ಆದರೆ ನಿನ್ನ ಪ್ರೇಮದ ಆರೋಗಣೆಯನ್ನು ಸನ್ಮಾನಿಸಲು ಸಮಯವಿಲ್ಲ. ಸ್ವಾಮಿ, ಇದೇನಿಂತ ಮುಖಭಂಗಿ? ನನ್ನಿಂದೇನಾದರೂ ಅಪರಾಧವಾಯಿತೆ? ಈ 4 ತಿಂಗಳಿಂದ ಸಹ ಯುದ್ಧದಲ್ಲಿ ನಿರತರಾಗಿರುವಿ. ಈ ದಿನವಾದರೂ ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆಯಬಾರದಿ ಸ್ವಾಮಿ. ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರು. ನನ್ನನ್ನು ತಡೆಯಬೇಡ, ನಗುಮೊಗದಿಂದ ಕಳುಹಿಸಿಕೊಡು. ದೇವ, ನೀವು ಯುದ್ಧಕ್ಕಾಗಿ ಹೋಗಬೇಕಾದ್ರೆ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಏಕೆಂದರೆ ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮನನ್ನು ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಈಗ ನಾನು ನಿಮಗೆ ಸಹಾಯತಳಾಗುವೆನು ಸ್ವಾಮಿ. ಅನುರಾಗ ಅತಿ ಮಧುರ ಅನುರಾಗ ಸಂಧ್ಯಾ ರಾಗ ಅತಿ ಮಧುರ ನಾಟಕ್ಕೆ ಕರೆಯೋಲೆ ನೀಲಿಯ ಬಾನಿನ ಬೆಳ್ಮುಗಿಲೆ ನವಿಲಿನ ನೋಟಕ್ಕೆ ಕರೆಯೋಲೆ ಜೇನಿನ ಒಳೆಯೇ ಮುಕ್ಕುವ ವೇಳೆ ಜೇನಿನ ಒಳೆಯೇ ಮುಕ್ಕುವ ವೇಳೆ ಸುಖದ ಉಯ್ಯಾಲೆ ಒಲವೇ ಸುಖದ ಉಯ್ಯಾಲೆ ಅತಿ ಮಧುರ ಅನುರಾಗ ಅತಿ ಮಧುರ ಅನುರಾಗ ಸಂಧ್ಯಾ ರಾಗ ಅತಿ ಮಧುರ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಾಧಾರಣ ಮಾಡಬೇಕಾಯಿತು. ಆದರೆ ಯುದ್ಧವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ದೇವ, ಇದು ಯುದ್ಧಕ್ಕಾಗಿ ಹೊಸಬೇನಂತ ನಂತಿದೆ. ಇದೊಂದು ಬಾರಿ ಎದೇರಿಸಿ ನೋಡಲಿ ಸ್ವಾಮಿ. ಓಹೋ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತೀರಿದು ತಂದ ಹೂಗಳಿಂದ ಎದೆಯೇರಿಸಿ. ಮನ್ಮನ ಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಜಾಗ ಕೊಡು. ಅಬ್ಬಬ್ಬಾ, ಒಂದೇ ಹೆಸರಿನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು ಸ್ವಾಮಿ. ಕಾಂತೆ ನಿನ್ನಯ ಮನವು ಮೋಹಿಸಿ ಎನ್ನನು ಅಡ್ಡಿ ಮಾಡುವವೇನೆ ನಿನ್ನೀ ಕರಗಳು. ಕಾಂತೆ ನಿನ್ನಯ ಮನವು ಮೋಹಿಸಿ ಎನ್ನನು ಕಾಂತೆ ನಿನ್ನಯ ಮನವು
ಮೋಹಿಸಿ ಎನ್ನನು ಅಡ್ಡಿ ಮಾಡುವವೇ ಬಾರೆ ರೂಪಸಿ ಬಳಿಗೆ ಬಾರೆ ಶ್ರೇಯಸಿ ನಾಟ್ಯ ಕಲಾದರೆ ನಾಯಕಿಯೇ ಆವ ವೇಷದೊಳು ನೀನಿರು ಸರಿಯೇ ನಾಟ್ಯ ಕಲಾದರೆ ನಾಯಕಿಯೇ ಆವ ವೇಷದೊಳು ನೀನಿದು ಸರಿಯೇ ಆವ ವೇಷದೊಳು ನೀನಿದು ಸರಿಯೇ ಆವ ವೇಷದೊಳು ನೀನಿದು ಸರಿಯೇ ಗಗನದಿಂದ ಧರೆಗಿಳಿದ ಚಂದ್ರ ನರಸಿದ್ದಾರೆ ಗಗನದಿಂದ ಧರೆಗಿಳಿದ ಚಂದ್ರ ನರಸಿದ್ದಾರೆ ಬಾರೆ ಶ್ರೇಯಸಿ ಬಳಿಗೆ ಬಾರೆ ರೂಪಸಿ ಅಬ್ಬಬ್ಬಾ, ಒಂದೇ ಹೆಸರಲ್ಲಿ ಎಷ್ಟೊಂದು ಪ್ರೇಮ ಮಾತುಗಳು ಸ್ವಾಮಿ. ಇದು ಉಪಹಾಸದ ಸಮಯವಲ್ಲ ಉತ್ತರ. ಈಗಲೂ ನೀನು ನಗುತ್ತಿರುವೆ, ಅಥವಾ ಜಗತ್ತಿನಲ್ಲಿ ಸೃಷ್ಟಿಕರ್ತರು ಇಬ್ಬರೆಂದು ತೋರುತ್ತದೆ. ಯುದ್ಧವು ಘೋರ ಯುದ್ಧವನ್ನ ನಿರ್ಮಿಸಿದ ಹೃದಯಹೀನನಾದ ಆ ವಿಧಿಯೇ ಬೇರೆ. ಹಾಸ್ಯಪ್ರಿಯೆ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನಂತೆ. ಇದುವರೆಗೆ ಹಾಸ್ಯಮಯಿ ಗಾನಶೈಲಿಯಾದ ಒಬ್ಬ ಉತ್ತರೆಯನ್ನು ನೋಡಿದಿರಿ. ಇನ್ನು ಮುಂದೆ ವೀರಪತ್ನಿ ವೀರಾಂಗನೆಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗುತ್ತರಣಿ ವೀರ, ಯುದ್ಧವು ಕ್ಷತ್ರಿಯ ಧರ್ಮ. ಆ ಧರ್ಮವನ್ನು ಪಾಲನೆ ಮಾಡುವುದು ನಿಮ್ಮ ಕರ್ತವ್ಯವಲ್ಲವೇ ಸ್ವಾಮಿ? ಪ್ರೇಯಸಿ, ನನ್ನನ್ನು ಸಂತೋಷ ಚಿತ್ತದಿಂದ ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಅಥವಾ ಪ್ರಚನ್ನದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಗೊಳ್ಳಲಾರದ ಪತ್ನಿಯು ವೀರಾಂಗನೆನಿಸಿಕೊಂಡವಳೇ ಸ್ವಾಮಿ. ನಿನ್ನ ಕರ್ತವ್ಯದಲ್ಲಿ ನೀನು ನಿರತನಾಗು. ನಾನು ನೋಡುತ್ತಿರುವುದು ಏನನ್ನು? ಸ್ವರ್ಣದ ಪುತ್ತಲಿಯಲ್ಲಿ ಶಿರೀಷದ ಮಾರ್ಧವ, ಮಲ್ಲಿಗೆಯ ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ. ಈ ಸಂಸಾರದ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯಾವರ್ತದಲ್ಲಿ ನೀನು ನಾರೀರತ್ನಳು. ಆರ್ಯಾವರ್ತದಲ್ಲಿ ನೀವು ಕ್ಷತ್ರಿಯ ರತ್ನನು. ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತಲ್ಲವೇ ಸ್ವಾಮಿ? ಹಾಗಾದರೆ ನಿನಗಾವ ಗೌರವವೂ ಇಲ್ಲವೇ? ಈ ದಿನ ಎಷ್ಟೊಂದು ವೀರ ಮಾತೆಯರು ವೀರ ಪತ್ನಿಯರು ತಮ್ಮ ದುಃಖವನ್ನ ಭೂಮಿಗೆ ಅಡಗಿಸಿಟ್ಟುಕೊಂಡು ಕಣ್ಣೀರನ್ನು ಭೂಮಿಗೆ ಸುರಿಸದೆ ಪತಿಪುತ್ರರನ್ನು ಬೀಳ್ಕೊಂಡಿರುವರು. ಅವರಿಗಾವ ಬೆಲೆಯೂ ಇಲ್ಲವೇ?
ಹೇಳುವುದು ಸ್ವಾಮಿ. ರಣಾಂಗಣದಲ್ಲಿ ಸ್ವಾಮಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಳಾದ ಮಡದಿಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸ ವದನೆಯನ್ನು ವರ್ಣಿಸಿ ಆನಂದ ಭಾಷವನ್ನು ಸುರಿಸಿದ ಮಾತೆಯಾರು? ಪುರುಷನ ಗೌರವವೇ ನಾರಿಯ ಗೌರವ, ಅದುವೇ ಜೀವನ ಸರ್ವಸ್ವವಲ್ಲವೇ ಸ್ವಾಮಿ? ಹಾಗಾದರೆ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲವೆಂದು ಹೇಳು. ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದೇ ಒಂದು ತೊಟ್ಟು ಕಂಬನಿಯು ಈ ಭೂಮಿಗೆ ಬಿದ್ದರೂ ನಾನೇ ನನ್ನ ಕೈಯಾರೆ ಕಣ್ಣುಗಳನ್ನು ಕಿತ್ತು ತಮ್ಮ ಚರಣದಲ್ಲಿ ಅರ್ಪಿಸಿಬಿಡುವೆನೋ ದೇವ. ಜಾಣ ಕೋಗಿಲೆ ನಿನಗೆ ಏನ ನೀಡಲೇ? ಜಾಣ ಕೋಗಿಲೆ ನಿನಗೆ ಏನ ನೀಡಲೇ? ಜಾಣ ಕೋಗಿಲೆ ನಿನಗೆ ಏನ ನೀಡಲೇ? ರಾಗ ಸೌಂದರ್ಯ ರಾಣಿಯು ನೀನೆ, ರಾಗ ಸೌಂದರ್ಯವೇ ನಿನ್ನ ಆಭರಣವೇನೆ. ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ. ಜಾಣ ಕೋಗಿಲೆ ನಿನಗೆ ಏನ ನೀಡಲೇ? ಬಾಣ ಎದೆಯಲ್ಲಿ ನನ್ನ ಮನ್ಮತ ಬೀರಿದ ಬಾಣ ಎದೆಯಲ್ಲಿ ನನ್ನ ರತಿಗಾನ. ಆ ಪ್ರೇಮ ಸ್ಪರ್ಶಕ್ಕೆ ನಲ್ಲೇ ಮನದಲ್ಲಿ ಕುಣಿದನು ಮದನ. ನಮ್ಮ ಈ ಸಂಗಮಕ್ಕೆ ಉತ್ತರ, ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗ ಸೋಪಾನ. La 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 la. ಜಾಣ ಕೋಗಿಲೆ ನಿನಗೆ ಏನ ನೀಡಲೇ? ಜಾಣ ಕೋಗಿಲೆ ನಿನಗೆ ಏನ ನೀಡಲೇ? ರಾಗ ಸೌಂದರ್ಯಕ್ಕೆ ನಿನ್ನ ಆಭರಣವೇನೆ, ರಾಗ ಸೌಂದರ್ಯಕ್ಕೆ ನಿನ್ನ ಆಭರಣವೇನೆ. ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ. ಜಾಣ ಕೋಗಿಲೆ ನಿನಗೆ ಏನ ನೀಡಲೇ?
ಕೋಗಿಲೆ ನಿನಗೆ ಕಿರುಗೆಜೆ ನಿನ್ನ ಕಾಲಿನಲ್ಲಿ ಗಲ್ ಎನ್ನುತ್ತ ನಲಿಯುತ್ತಿದೆ. ಕಿರುಗೆಜೆ ಕಿರುಗೆಜೆ ನಿನ್ನ ಕಾಲಿನಲ್ಲಿ ಗಲ್ ಎನ್ನುತ್ತ ನಲಿಯುತ್ತಿದೆ. ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ನಮ್ಮ ಈ ಸಂಗಮ ಆ ಸ್ವರ್ಗ ಸೋಪಾನ. ಓ ಲಾ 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 ಲಾ. ಜಾಣ ಕೋಗಿಲೆ ನಿನಗೆ ಏನ ನೀಡಲೇ, ಮುದ್ದು ಕೋಗಿಲೆ ನಿನಗೆ ಏನ ನೀಡಲೇ. ನಾಗ ಸಾಮ್ರಾಜ್ಯದ ರಾಣಿಯು ನೀನೇ, ನಾದ ಸೌಂದರ್ಯಕ್ಕೆ ನಿನ್ನ ಆಭರಣವೇನೆ. ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ. ಜಾಣ ಕೋಗಿಲೆ ನಿನಗೆ ಮುತ್ತು ನಿಂದಲೇ. ನಿಜವನ್ನು ಹೇಳುವರಾಗಿ ಸಮಾಧಾನವನ್ನು ಆಯಿತೆ. ಶಾಂತಿಯಿಂದಿರುವಿರೆ. ಹೃದಯ ರಾಜನೇ ನಿನಗೆ ಅನುರಾಗ ಜೀವನ ಸಂಧ್ಯಾ ರಾಗ ಅತಿ ಮಧುರ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾ ರಾಗ ಅತಿ ಮಧುರ. ಓಕೆ. ನೀಲಿಯ
ಬಾ ನಿನ್ನ ಬೆಳ್ಮುಗಿಲೇ ನವಿಲಿನ ನಾಟಕ್ಕೆ ಕರೆಯೋಲೆ ಬಾ ನಿನ್ನ ಬೆಳ್ಮುಗಿಲೇ ನವಿಲಿನ ನಾಟಕ್ಕೆ ಕರೆಯೋಲೆ ನಿನ್ನ ಒಳ್ಳೆಯ ಜೇನಿನ ಒಳೆಯೇ ಇತರೆ ಜೇನಿನ ಒಳೆಯೇ ಉಕ್ಕುವ ವೇಳೆ ಒಲವೇ ಸುಖದ ಉಯ್ಯಾಲೆ ಒಲವೇ ಸುಖದ ಉಯ್ಯಾಲೆ ಅತಿ ಮಧುರ ಅನುರಾಗ ಅತಿ ಮಧುರ ಅನುರಾಗ ಕನ್ನ ಸಂಧ್ಯಾರಾಗ ಅತಿ ಮಧುರ. ಮಹಾಪ್ರಭುಗಳಿಗೆ ಜಯವಾಗಲಿ. ರಥವು ಸಿದ್ಧವಾಗಿರುವುದು. ಪಾವನಧಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜಯ ಪಾವನಧಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಶುಭ ಶ್ರೀಲೋಲ ಜಯ ಮಂಗಳವರ ಶುಭ ಶ್ರೀಲೋಲ ಜಯ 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 ಮಂಗಳದಾಯಕ ಹರಿಯೇ ಜಯ ಪಾವನಧಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ. श्री श्री चामुंडेश्वरी कृपा पोषित नाटक मंडली की श्री श्री चामुंडेश्वरी कृपा पोषित नाटक मंडली की श्री श्री चामुंडेश्वरी कृपा पोषित नाटक मंडली की श्री कृष्ण परमात्मा की श्री कृष्ण परमात्मा की चामुंडेश्वरी माता की कब्बलम्ब ताई की आंजनेय स्वामी की बोलो भारत माता की बोलो भारत माता की बोलो भारत माता की